ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ವೇದ ಎಲ್ಲದನ್ನೂ ಮರೆತು ಮತ್ತೆ ಮುಂಚಿನ ಥರ ಆಗಬೇಕು. ಅಲ್ಲಿವರೆಗೂ ಖುಷಿಗೆ ಕಷ್ಟ ಆಗತ್ತೆ. ಆ ಕಷ್ಟ ಮರೆತು ಹೋಗೋ ಥರ ಏನು ಮಾಡಬೇಕು? ಈ ಸ್ವೀಟ್ಸು ಟಾಯ್ಸು ಕೊಟ್ಟರೆ ಖುಷಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಳೆ. ಖುಷಿನ ಒಂದ್ಸಲ ಲಾಂಗ್ ಡ್ರೈವಿಗೆ ಕರ್ಕೊಂಡು ಹೋಗಿ ಖುಷಿ ಪಡಿಸ್ಬೇಕು. ಇವತ್ತು ಫುಲ್ ಡೇ ಖುಷಿ ಜೊತೆನೆ ಇರ್ತೀನಿ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ವೇದ ಇಲ್ದಿರೋ ಆಬ್ಸೆನ್ಸ್ನ ನಾನು ಫಿಲ್ ಮಾಡೋಕ್ಕಾಗಲ್ಲ, ಆದರೆ ಟ್ರೈ ಮಾಡ್ತೀನಿ. ಖುಷಿ ಮೈಂಡ್ ಡೈವರ್ಟ್ ಮಾಡ್ತೀನಿ. ಅವಳ ಡ್ಯಾಡಿ ಆಗಿ ಅದು ನನ್ನ ಡ್ಯೂಟಿ. ಅಮ್ಮ ಖುಷಿ, ಬರ್ತಿದ್ದೀನಮ್ಮ. ನಿನಗೋಸ್ಕರನೇ ಬರ್ತಿದ್ದೀನಿ. ಖುಷಿ, ಖುಷಿ ಎಲ್ಲಿದ್ಯಾ? ಎಲ್ಲಿ? ಬೇಗ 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 ಬಾ, ನಿನಗೋಸ್ಕರ ಡ್ಯಾಡಿ ಗೊಂಬೆಗಳು ತಂದಿದ್ದಾರೆ, ಗೊಂಬೆಗಳು ತಗೊಂಬಂದಿದ್ದಾರೆ. ಬೇಗ ಬರಬೇಕು, ಇವತ್ತು ನಾವು ತುಂಬ ಆಟಾಡಬೇಕು. ಖುಷಿ ಕಮ್ ಕಮ್ ಕಮ್. ಖುಷಿ, ಯಶ್ ಏನಾಯ್ತಮ್ಮ? ಖುಷಿ ಕಾಣಿಸ್ತಾ ಇಲ್ಲ ಕಣೋ. ಖುಷಿ ಕಾಣಿಸ್ತಾ ಇಲ್ವಾ? ಒಳಗೆ ಎಲ್ಲ ಕಡೆ ನೋಡಿದ್ಯಾ? ಎಲ್ಲ ಕಡೆ ಹುಡುಕ್ತೆ, ಎಲ್ಲೂ ಕಾಣಿಸ್ತಾ ಇಲ್ಲ. ವೇದನ್ ಜೊತೆ ಇದ್ದಾಳೆ ಅನ್ಸುತ್ತೆ. ಅಲ್ಲೆಲ್ಲ ನೋಡ್ದೆ ಕಣ. ಇಲ್ಲ ಇಲ್ಲ ಅಂದ್ರೆ ಎಲ್ಲಿಗೆ ಹೋದ್ಲು? ಅರ್ಥ ಆಯ್ತು. ಇಲ್ಲಿಗಿಂತ ಅವರಮ್ಮನ ಜೊತೆ ಇರೋದೇ ಅವಳಿಗೆ ಇಷ್ಟ ಅಲ್ವಾ? ನಾವು ಕರಿತೀವಿ ಅಂತ ಅವಸ್ಕೊಂಡಿದ್ದಾಳೆ ಅನ್ಸತ್ತೆ. ಆ ವೇದನ್ ಬಗ್ಗೆ ನಮಗೆ ಗೊತ್ತಲ್ವಾ? ಮಗಳು ತಾನ ಅಂದರೆ ಅವಳು ತಂದಾನ ಅಂತಾಳೆ, ಎಲ್ಲೋ ಅವಸಿಟ್ಟಿರ್ತಾಳೆ. ನಾನು ಹೋಗಿ ನೋಡ್ತೀನಿ. ಖುಷಿ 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 ಖುಷಿನ ಕರಿ. ಅವಳ ಮನೆಯಲ್ಲಿಲ್ಲ. ಏನು, ನಿಮ್ಮ ಮನೇಲಿ ಇಲ್ವಾ? ಇಲ್ಲ. ಅವಳು ನಮ್ಮನೆಯಲ್ಲೂ ಇಲ್ಲ. ನಿಮ್ಮನೆಯಲ್ಲೂ ಇಲ್ಲ ಅಂದರೆ ಎಲ್ಲಿಗೆ ಹೋಗಿರ್ಬೋದು? ಖುಷಿ ನಿನ್ನ ಹತ್ರ ಬಂದಿದ್ಲ ಇಲ್ವಾ? ಬಂದಿದ್ಲು, ಹೊರಟು ಹೋದ್ಲು. ಹೊರಟು ಹೋದ್ಲ? ಅಷ್ಟಕ್ಕೂ ಏನಾಯ್ತು? ಇಲ್ಲ ಖುಷಿ, ಅವಾಗ್ಲೇ ಹೊರಟೋದ್ಲು. ಏನ್ ಹೇಳಿದೆ ಅವಳಿಗೆ? ನಿನ್ನ ಬಾ ಅಂತ ಕರೆದ್ಲ? ನೀನ್ ಬರಲ್ಲ ಅಂದ್ಯಾ? ಹೇಳು. ಹೌದು. ಯಾಕೆ ಬರಲ್ಲ ಅಂದೆ? ಚಿಕ್ಕ ಹುಡುಗಿ ಕರೆದ್ಲು ಅಲ್ವಾ, ಬರಕ್ಕಾಗೋದಿಲ್ವಾ? ನಿನಗೆ ಖುಷಿಗಿಂತ ನಿನ್ನ ಈಗೋನೆ ಹೆಚ್ಚ. ಆ
ಚಿಕ್ಕ ಹುಡುಗಿ ನೋಡಿದ್ರುವೆ ನಿನ್ ಮನ್ಸು ಕರಗ್ಲಿಲ್ವಾ? ನನ್ ಮಗಳು ನನ್ ಮಗಳು ಅಂತಿರ್ತೀಯಲ್ಲ, ನಿನ್ನ ಮಗಳಿಗೋಸ್ಕರನು ಕೂಡ ನಿನ್ನ ಹಠನ ನೀನ್ ಬಿಡಕ್ಕಾಗ್ಲಿಲ್ವಾ? ನಿನ್ನ ಹತ್ರ ಬಂದ್ಲು, ನೀನು ಕಳಿಸ್ದೆ, ಆದ್ರೆ ನಮ್ಮ ಮನೆಗೆ ಬಂದಿಲ್ಲ. ಎಲ್ಲಿಗೆ ಹೋಗಿದ್ದಳೋ, ಏನಾಯ್ತೋ ಏನೋ. ಖುಷಿ ಗಾಡ್, ಇವಾಗ ಏನ್ ಮಾಡ್ಲಿ? ವೇದ ಏನಾಯ್ತು ಅಮ್ಮ? ಖುಷಿ ಖುಷಿ ನೋಡ್ದಿಯ ನೀನು? ಮತ್ತೆ ಏನಾದ್ರೂ ಮನೆಗ್ ಬಂದ್ಲ? ಇಲ್ಲಮ್ಮ, ಬಂದಿಲ್ಲ. ಏನಾಯ್ತು? ಖುಷಿ ಖುಷಿ ಎಲ್ಲೂ ಕಾಣಿಸ್ತಾ ಇಲ್ವಂತೆ. ಆವಾಗ್ಲೇ ನಿಮ್ ಮಾವನೂ ಕೇಳಿದ್ರು. ಏನಂತ ಕೇಳಿದ್ರು? ಅದೇ, ನಿಮ್ ಮನೆ ಖುಷಿ ಬಂದಿದ್ದಾಳ ಅಂತ. ನಮ್ಮನೇಲೂ ಇಲ್ಲ, ನಿಮ್ಮನೇಲೂ ಇಲ್ಲ, ಎಲ್ಲಿಗ್ ಹೋಗಿದ್ದಾಳು ಅಂತಿದ್ರು. ಕೆಳಗಡೆ ಮಕ್ಳ ಜೊತೆ ಆಟ ಆಡ್ತಿರ್ಬೇಕು ಅನ್ಕೊಂಡ್ವಿ. ಅಂದ್ರೆ ಎಷ್ಟೊತ್ತಾಯ್ತು? ಒಂದು 20 ನಿಮಿಷ ಆಗಿರ್ಬೇಕು. ಅಂದ್ರೆ ಅಷ್ಟೊತ್ತಿಂದ ಖುಷಿ ಕಾಣಿಸ್ತಾ ಇಲ್ವಾ? ಖುಷಿ ಅಲ್ಲೂ ಇಲ್ದಂಗೆ ಇಲ್ಲೂ ಇಲ್ದಂಗೆ ಎಲ್ಲಿಗೆ ಹೋಗಿರ್ಬೋದು? ನೀವ್ ಯಾರಾದ್ರೂ ಖುಷಿಗೆ ಏನಾದ್ರೂ ಅಂದ್ರ? ಅವಳನ್ನ ಬೈದ್ರ? ಮುನಿಸ್ಕೊಂಡು ಹೋದ್ಲ? ನನಗೆ ಕ್ಲಾರಿಟಿ ಬೇಕು, ಹೇಳಿ ಅಪ್ಪ. ನಾವು ಖುಷಿನ ಯಾಕೋ ಬೈತೀವಿ ಯಶ್. ಖುಷಿ ಅಂದ್ರೆ ನಮ್ಗೆ ಎಷ್ಟಿಷ್ಟ ಅಂತ ನಿಂಗೆ ಗೊತ್ತಿಲ್ವಾ? ಅಮ್ಮ, ಇದು ಇಷ್ಟದ ಬಗ್ಗೆ ಅಲ್ಲ ಅಮ್ಮ. ಚಿಕ್ಕ ಹುಡುಗಿ, ಅವಳು ಹರ್ಟ್ ಆಗೋ ಹಾಗೆ ನಿಮ್ಮಲ್ಲಿ ಯಾರಾದರೂ ಮಾತಾಡಿದ್ರ? ಸಡನ್ ಆಗಿ ಚಿಕ್ಕ ಹುಡುಗಿ ಕಾಣಿಸ್ತಾ ಇಲ್ಲ, ಕಾರಣ ಏನು ಅಂತ ತಿಳ್ಕೋಬೇಕು ಅಲ್ವಾ? ಕೇಳ್ತಿದನಲ್ವಾ, ಹೇಳು ಮಾಲಿನಿ. ಅವಾಗ್ಲೇನೋ ಕಾಂಚನ ಹೇಳಿದ್ಲಲ್ಲ, ಹೇಳು ಯಶ್ಗೆ. ಏನಂದ್ಲು ಅಮ್ಮ? ಏನಂದೆ ಅಕ್ಕ, ಹೇಳು. ಆತರ ಏನು ಇಲ್ಲ ಕಣೋ ಯಶ್. ನಮ್ಮ ಅಮ್ಮ ಎಲ್ಲಿ, ಮನೇಲಿ ಯಾಕಿಲ್ಲ, ಬರಲ್ವಾ, ಯಾಕೆ ಬರಲ್ಲ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ಲು. ನಿಮ್ಮ ಅಪ್ಪ ಅಮ್ಮ ಬೇರೆ ಆದ್ರು ಅಂತ ಕಂಚು ಬೇಕು ಅಂತ ಏನು ಹೇಳಿಲ್ಲ. ಏನೋ ಹಾಗೆ ಬಾಯಿ ತಪ್ಪಿ ಚಿಕ್ಕ ಹುಡುಗಿ ಹತ್ರ ಹಾಗೆ ಹೇಳ್ಬೋದಾ ಅಕ್ಕ? ಏನಕ್ಕ ಇದು? ಏನಮ್ಮ, ನೀವಿದ್ರು ಕೂಡ ಏನ್ ಮಾಡ್ತಿದ್ರಿ? ಖುಷಿ ಮೊದ್ಲೇ ಸೆನ್ಸಿಟಿವ್, ಇವಾಗ ಎಲ್ಲಿಗೆ ಹೋಗಿದ್ದಳೋ ಏನೋ. ಖುಷಿ, ನೀನ್ ಭಯ ಪಡ್ಬೇಡ ವೇದ, ಖುಷಿಗೇನು ಆಗಿರಲ್ಲ. ಖುಷಿ ಖುಷಿ ಅಮ್ಮ. ವೇದ, ಯಶ್. ಏ ಯಶ್, ಖುಷಿ. ರತ್ನ, ನಂಗೆ ತುಂಬಾ ಟೆನ್ಷನ್ ಆಗ್ತಿದೆ, ಎದೆ ಬಡ್ಕೋತಾ ಇದೆ. ಖುಷಿಗೆ ಏನಾಯ್ತೋ ಏನೋ, ಎಲ್ಲಿಗೆ ಹೋಗಿದ್ದಾಳೋ ಏನೋ. ಗುರುವೈರಪ್ಪ, ನನ್ನ ಖುಷಿಗೆ ಏನೂ ಆಗಬಾರ್ದು. ರತ್ನ, ನಡಿ ಹೋಗೋಣ. ಬಾ ಬಾ ಬಾ. ಖುಷಿ ಖುಷಿ ಆಂಟಿ, ಖುಷಿನೇನಾದ್ರೂ ನೋಡಿಲ್ಲ? ನೋಡಿಲ್ಲ. ಖುಷಿ ಖುಷಿ, ಹಾ.
ಮೇಡಮ್ ಚಿಕ್ಕ ಹುಡುಗಿ ಈ ಕಡೆ ಬಂದಿದ್ ನೋಡಿದ್ರ? ನೋಡಿಲ್ಲ. ಖುಷಿ ಖುಷಿ ಕಾಣಿಸಿದ್ಲ? ಇಲ್ಲ. ನಿಮಗೆ ಇದೆಲ್ಲ ನಿನ್ನಿಂದಾನೆ. ನಾನೇನ್ ಮಾಡ್ದೆ? ಮಾಡಿರೋದೆಲ್ಲ ನೀನೆ. ಖುಷಿನ ಹೊರಗೆ ಹೋಗೋ ತರ ಮಾಡ್ದೆ. ನೀವು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ, ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ಖುಷಿ ಕಾಣಿಸೋವರೆಗೂ ನನ್ನ ಜೀವ ಸುಮ್ಮನೆ ಇರಲ್ಲ. ಖುಷಿ ಇಲ್ಲದೆ ನಾನು ಇರೋದು ಇಲ್ಲ, ಅದು ನಿಮಗೂ ಗೊತ್ತು. ಮತ್ತೆ ನಾನೇ ಏನೋ ಮಾಡಿದೆ ಅಂತ ನನ್ನ ನಂಬೇಡಿ ಪ್ಲೀಸ್. ನನ್ನ ಖುಷಿ ನನ್ನ ಬಿಟ್ಟು ಹೋಗಿದ್ದಾಳೆ ಅಂತಂದ್ರೆ ಅದಕ್ಕೆ ಕಾರಣ ನೀನೆ. ಅವಳಿಗೇನಾದ್ರೂ ಆಯ್ತು ಅನ್ಕೋ, ನಿನ್ನ ನಾನು ಯಾವತ್ತಿಗೂ ಕೂಡ ಕ್ಷಮಿಸೋದಿಲ್ಲ. ನಿನಗೆ ಕೊಬ್ಬಿರ್ಬೋದು, ಹಠಾನು ಇರ್ಬೋದು, ಆದ್ರೆ ಯಾರ ಮೇಲೆ? ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ, ನಮ್ಮ ಮೇಲೆ ತೋರಿಸು ನಿನ್ನ ಕೋಪನ ಹಠಾನ. ಒಬ್ಬ ಒಳ್ಳೇದು ಕೆಟ್ಟದ್ದು ಗೊತ್ತಾಗ್ದೇ ಇರೋ ಚಿಕ್ಕ ಹುಡುಗಿ ಮೇಲೆ ತೋರಿಸ್ತೀಯಾ? ಆದ್ರೆ ನನ್ನ ಖುಷಿ ನೀನು ಅನ್ಲಿಲ್ಲ ರೀ. ಖುಷಿ ನನ್ನ ಮಗು, ನನ್ನ ಮಗು. ನನ್ನ ನೋಯಿಸ್ತೇನೆ. ಮಾತಾಡ್ಬೇಡ. ಅವಳು ನಿನ್ನ ಅವಳ ಜೊತೆಗೆ ಮನೆಗೆ ಬಾ ಅಂತ ಕರೆದ್ಲಾ ಇಲ್ವಾ? ಬರ್ಬೋದಿತ್ತು ತಾನೆ. ನಾನು ಬರ್ದೇ ಇದ್ದಿದ್ದು ತಪ್ಪೆ, ಒಪ್ಕೋತೀನಿ. ಆದ್ರೆ ನೀವೇನ್ ಮಾಡಿದ್ರಿ? ಮುದ್ದು ಮಾಡ್ಬೇಕಲ್ವಾ, ಪ್ರೀತಿಯಿಂದ ಹೇಳ್ಬೇಕು ತಾನೆ. ಅಪ್ಪ, ತಾತ, ಅಜ್ಜಿ, ಅತ್ತೆ ಇಷ್ಟು ಜನ ಇದ್ರು, ಒಂದು ಸಣ್ಣ ಮಗುನ ನೋಡ್ಕೊಳಕಾಗ್ಲಿಲ್ವಾ? ಏನ್ ಜವಾಬ್ದಾರಿ ಇದೆ ನಿಮ್ಗೆ? ಮಗುನ ಒಂದೇ ಒಂದು ದಿನ, ಒಂದೇ ಒಂದು ದಿನ ನಾನು ಇಲ್ದೆ ಮ್ಯಾನೇಜ್ ಮಾಡಕ್ ಆಗ್ಲಿಲ್ವಾ ನಿಮ್ಗೆ? ಖುಷಿ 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 ಖುಷಿ. ನಮಸ್ತೆ ಸರ್. ಏನಾಯ್ತು ಸರ್? ನಮ್ ಖುಷಿ ನಿನ್ನಾದ್ರೂ ನೋಡಿದ್ರ? ಈ ಕಡೆ ಏನಾದ್ರೂ ಬಂದಿದ್ಲ? ಬಂದಿದ್ಲು ಸರ್. ಬಂದಿದ್ಲ? ಎಲ್ಲಿದ್ದಾಳೆ? ಯಾವ ಕಡೆ ಹೋದ್ಲು ಹೇಳಿ. ಆ ಕಡೆ ಹೋದ್ಲು ಸರ್. ಎಷ್ಟು ಹೊತ್ತಾಯ್ತು? ಎಷ್ಟೊತ್ತಾಯ್ತು ಹೋಗಿ? ಜಾಸ್ತಿ ಹೊತ್ತೇನಾಗಿಲ್ಲ, ಇಲ್ಲೇ ಎಲ್ಲೋ ಇರ್ಬೇಕು ನೋಡಿ ಸರ್. ಆದ್ರೆ ಸರ್. ಏನು? ನಿಮ್ಮ ಮಗಳು ಯಾಕೋ ಬೇಜಾರಾಗಿದ್ದಂಗಿದ್ಲು ಸರ್, ಅಳ್ತಾನೆ ಹೋದ್ಲು. We'll be right back.
ನನ್ನಿಂದನೇ, ಇದೆಲ್ಲ ನನ್ನಿಂದನೇ. ಖುಷಿ, ನನಗಿಂತ ದೊಡ್ಡ ಶಿಕ್ಷೆ ಕೊಟ್ಬಿಟ್ಟಿಯಲ್ಲಮ್ಮ. ಈ ಅಮ್ಮನ್ನೇ ಬೇಡ ಅಂತ ಅನ್ಕೊಂಡ್ಯ, ನನ್ ಮೇಲೆ ಅಷ್ಟು ಕೋಪ ಬಂದ್ಬಿಡ್ತ ನಿನ್ಗೆ. ತಪ್ಪು ನಿಂದಲ್ಲಮ್ಮ, ನಂದೆ. ನಿನಗೆ ನನ್ ಮೇಲೆ ಕೋಪ ಬರೋ ಹಾಗೆ ನಾನೇ ಮಾಡ್ದೆ. ಯಾವಾಗ್ಲೂ ನಗ್ನಾಗ್ತಾ ಇರ್ತಿದ್ದೆ, ಹಾಡ್ಕೊಂಡು ಹಾಡ್ಕೊಂಡು ಖುಷಿಯಾಗಿರ್ತಿದ್ದೆ. ನಾನು ನಿನಗೆ ಇಷ್ಟೊಂದು ನೋವು ಕೊಟ್ಬಿಟ್ಟೆ. ನೀನೊಬ್ಳೆ ಅಲ್ಲ ವೇದ, ನಾನು ಕೂಡ ತಪ್ಪು ಮಾಡಿದ್ದೀನಿ. ಖುಷಿನ ಮನೆಯಲ್ಲಿ ಬಿಟ್ಟು ಹೋಗ್ಬಾರ್ದಾಗಿತ್ತು. ನಾನು ಮದುವೆ ಮಾಡಿಕೊಂಡಿದ್ದೆ ಖುಷಿಗೆ ತಾಯಿ ಆಗೋದಕ್ಕೋಸ್ಕರ, ನಿಮಗೆ ಹೆಂಡತಿ ಆಗಿದ್ದು ಖುಷಿ ಬಾಯಲ್ಲಿ ಅಮ್ಮ ಅಂತ ಕರೆಸ್ಕೊಳ್ಳೋದಕ್ಕೋಸ್ಕರ. ಆದರೆ ನಾನೇನು ಮಾಡಿದೆ, ತಾಯಿ ಸ್ಥಾನನ ಗಾಳಿಗೆ ಬಿಟ್ಟು ಹೆಂಡತಿ ಸ್ಥಾನಕ್ಕೋಸ್ಕರ ಪರದಾಡ್ದೆ, ಸೊಸೆ ಸ್ಥಾನಕ್ಕೋಸ್ಕರ ಹೋರಾಡ್ದೆ. ನನಗೆ ಹೆಂಡತಿಯಾಗಿ ಒಂದು ಗೌರವ ಬೇಕಾಯ್ತು, ಸೊಸೆಯಾಗಿ ಒಂದು ಮರ್ಯಾದೆ ಬೇಕಿತ್ತು. ನನ್ನ ಅಹಂಗೆ ಆತ್ಮಾಭಿಮಾನ ಅನ್ನೋ ಹೆಸರನ್ನಿಟ್ಟೆ. ನನ್ನ ಹಠನ ಸ್ವಾಭಿಮಾನ ಅಂತ ಅನ್ಕೊಂಡೆ. ಏನೇನೋ ಯೋಜನೆ ಮಾಡಿದೆ ಖುಷಿ ಬಗ್ಗೆ ಬಿಟ್ಟು, ಏನೇನೋ ಬೇಕು ಅಂದ್ಕೊಂಡೆ ಖುಷಿ ಸಂತೋಷನ ಬಿಟ್ಟು. ನಿನ್ನ ನಿರ್ಲಕ್ಷ್ಯ ಮಾಡಿದೆ ಪುಟ್ಟ, ನಿನ್ನ ಮನಸ್ಸನ್ನ ನೋಯಿಸ್ದೆ. ನಾನಾಗ ನಾನೇ ನಿನ್ನ ದೂರ ಮಾಡಿಕೊಂಡೆ. ಕರಳು ಕೂಗನ್ನೇ ಕೇಳ್ದಿರೋ ನಾನು ಹೆತ್ತ ತಾಯಿ ಹೇಗಾಗ್ತೀನಿ? ನಿನಗೆ ಜನ್ಮ ಕೊಟ್ಟಿಲ್ದಿರೋ ನಾನು ನಿನಗೆ ತಾಯಿ ಹೇಗಾಗ್ತೀನಿ? ನಿನ್ನ ಬಾಯಲ್ಲಿ ಅಮ್ಮ ಅಂತ ಕರೆಸ್ಕೊಳ್ಳೋ ಅರ್ಹತೆ ನನಗೆಲ್ಲ ಖುಷಿ. ಅಮ್ಮ ಆಗೋದಕ್ಕೆ ಯೋಗ್ಯತೆ ಇಲ್ಲ ನನಗೆ, ಹೆಣ್ಣಾಗಿರೋದಕ್ಕೆ ಲಾಯಕ್ಕಿಲ್ಲ. ನಾನೊಬ್ಳು ಪಾಪಿಷ್ಟೆ, ನಾನೆಂತ ಪಾಪಿಷ್ಟೆ. ವೇದ ನಿಲ್ಸು, ವೇದ. ವೇದ ಅಳದಿನ ನಿಲ್ಸು, ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ ವೇದ, ಯಾರು ಹೇಳಿದ್ದು ನೀನು ಅಮ್ಮ ಅಲ್ಲ ಅಂತ? ನಿನ್ನ ಕಣ್ಣಿಂದ ಬರ್ತಾ ಇರೋ ಪ್ರತಿಯೊಂದು ಕಣ್ಣೀರ್ ಹನಿನುವೆ ಅವಳು ನಿನ್ನ ಮಗು ಅನ್ನೋದಕ್ಕೆ ಸಾಕ್ಷಿ. ನಿನ್ ಮೇಲೆ ಬೇಜಾರು ಮಾಡ್ಕೊಂಡು ಹೋದ್ರು ನಿನ್ನ ಮಗಳಿಗೋಸ್ಕರ ನೀನ್ ಪಡ್ತಾ ಇದೆಯಲ್ಲ ಈ ವೇದನೆ, ನೀನ್ ಅನುಭವಿಸ್ತಾ ಇದೆಯಲ್ಲ ಈ ನೋವು, ಇದು ಇದು ಸಾಕು ವೇದ, ನೀನೇ ಅವಳು ನಿಜವಾದ ಅಮ್ಮ ಅಂತ ನಿರೂಪಿಸೋದಕ್ಕೆ. ಕೋಪ ಮಾಡ್ಕೋತೀವಿ, ಜಗಳ ಆಡ್ತೀವಿ, ನೋವು ಅನುಭವಿಸ್ತೀವಿ, ಸಂತೋಷ ಪಡ್ತೀವಿ. ಯಾಕೆ ಅಂದ್ರೆ ನಾವು ಮನುಷ್ಯರು, ಕಲ್ಲಿನ ವಿಗ್ರಹಗಳಲ್ಲ ನಾವು. ನೀನು ಧೈರ್ಯವಾಗಿರು ವೇದ, ನೀನು ನಿಶ್ಚಿಂತೆಯಾಗಿರು ವೇದ, ಖುಷಿ ನಿನ್ನ ಮಗಳೇ. ನಿಮ್ಮಿಬ್ಬರದು ಈ ಜನ್ಮದ ಬಂಧ ಅಲ್ಲ, ಎಷ್ಟೋ ಜನ್ಮಗಳ ಬಂಧ. ನಿನ್ನ ಮಗಳನ್ನ ನಿನ್ನಿಂದ ದೂರ ಮಾಡೋದಕ್ಕೆ ಆ ಭಗವಂತ ಕೂಡ ಭಯಪಡ್ತಾನೆ ವೇದ. ನೀನ್ ಗೆದ್ದಿದ್ಯ ವೇದ, ಗೆಲ್ತೀಯ, ಗೆಲ್ತಾನೆ ಇರ್ತೀಯ. ರತ್ನ, ಖುಷಿ ಎಲ್ಲಾದ್ರೂ ಸಿಕ್ಕದ್ಲಾ? ಎಲ್ಲ ಕಡೆ ನೋಡಿದೆ, ಎಲ್ಲ ಕಡೆ ಹುಡುಕಿದ್ವಿ, ಎಲ್ಲೂ ಸಿಗ್ಲಿಲ್ಲ. ಬೀಗ್ರೆ, ಸಮಾಧಾನ ಮಾಡ್ಕೊಳ್ಳಿ, ಚಿಂತೆ ಮಾಡಬೇಡಿ, ಖುಷಿ ಸಿಕ್ಕೇ ಸಿಗ್ತಾಳೆ. ಏನಾಯ್ತು? ಒಂದು ವೇಳೆ ಆ ಅಭಿಮನ್ಯು ಮಾಳವಿಕ ಏನಾದರೂ ಖುಷಿನ
ಆ ಭಗವಂತನ ನಾವೀಗ ಬೇಡ್ಕೋಬೇಕಾಗಿರೋದು ಒಂದೇ, ನಮ್ಮನ್ನ ನಾವು ತಿದ್ಕೊಳ್ಳೋದಿಕ್ಕೆ, ನಮ್ಮ ಖುಷಿನ ಮತ್ತೆ ಇದೇ ರೀತಿ ಸಂತೋಷವಾಗಿ ನೋಡ್ಕೊಳ್ಳೋದಿಕ್ಕೆ ಒಂದು ಅವಕಾಶ ಕೊಟ್ರೆ ಸಾಕು. ನನಗೆ ನಂಬಿಕೆ ಇದೆ ವಿದ, ದೇವರು ನಾವು ಮಾಡಿರೋ ತಪ್ಪಿಗೆ ನಮ್ಮ ಖುಷಿಗೆ ಅನ್ಯಾಯ ಮಾಡಲ್ಲ, ನಮಗೆ ಒಂದು ದಾರಿ ತೋರಿಸ್ತಾನೆ. ಹೇಗೆ ತೋರಿಸ್ತಾನೆ? ಎಲ್ಲಿದ್ದಾಳೆ ನಮ್ಮ ಖುಷಿ?